नगरसभे आड़ मंडल बोर्ड आगे सुमार 8-9 जनरल बॉडी मीटिंग आगदे प्रति मीटिंग नम हूं जन कांग्रेस सदस्य वार्ड कामगार कुछ चर्चा कमिश्नर के तीन मीटिंग कताड़ी आर इवी ये नम काम बहुत किंचित स्पंदने वार्डली यदे होस काम आगता मीटिंग चर्चा आगत विषय बेरे ना हेतक काम बेरे आ प्रोसीडिंग्स बरतक विचार बेरे तरतक काम बेरे इू नम कल 24 तारीख मीटिंग गोतु नाँवी प्रोसीडिंग्स नम 24 तारीख मीटिंग आद ना अली नानूत 5-6 दिवस आयु नगरसभा कमीशनर के प्रोसीडिंग्स ऐन को नावेन को रेकॉर्ड मिल कहतावी अद्कुत स्पंदता ना कद्देश मदल हेदे तरव काफी और बेरे तरह बेरे काम मीटिंग चर्चा आगतक विषय बेरे अल्लीक कामगार बेरे बेरे इवर प्रोसीडिंग्स बरतक बेरे तरह मतक बेरे आगे इधन रीति ऐन अद नन पद बता अद्वन मुद्दे दिन हेतनी तम स्वंत केस मोटर सरकार अनदान इत यारपन अनदान बीजेपी अनदान यार अनदान सरकार अनदान प्रतियो वार्डिगू प्रति वार्ड अभिवृद्धिगू स्पंदर आड़ मंडद अध्यक्षर नगरसभा आड़दार कमीशनर अब प्रति वार्ड के स्पंद ही ना नम 8 जन सदस्य नम लेटर पार्ड मुखातर नावी मन मी इू स्पंदे मुद्दा दिनमान ना 8 जन सदस्य नम वार्ड सर्व जनांगद सर्वधर्म जनांग कर्क सर्वपक्ष जनांग कर्क नगरसभे मुदे नगरसभे मे हाकि नगरसभे मुदे धरणी को ना नगरसभा आड़ मंडलीगू नगरसभा आयुक्तरीगू मान्य जिलाधिकारी तल्सली बयसते इत विनती नम एचरक अरतको नम कामे स्पन्दे प्रयत्न सामान्य सभ्यली ना दृश्य मध्यमबा अथवा पत्रिका मध्यमबूगे अलौड ना ना आड़ मंडली नगरसभा आयुक्त निम्ब या अलौडल नहीं प्रश्न अंत विधानसौधली पार्लमेंटल अलौडी याकंद्रे ना जनप्रतिनिधिवर ऐन केस ऐन मतलब मीटिंग जन गल इार मन केस अल सार्वजनिक सार्वजनिक कार्यालय इला मीटिंग चर्चा नम कल वार्ड अभिवृद्धि बैंक मतडतीवो इलो नम जन गल इडी नगर इलकल नगर जन ना पत्रिका मध्यम दृश्य मध्यम बिड़ी और तल्सदी आज कूड़ा निम्ब बता मेले और ऐनमुग अब नहीं प्रश्न निम्बर नहीं कौती याकंद्रे भाला खंडनीय विचार इून यार स्वंत यार प्राइवेट गेस्ट हौसल इू नगरसभा सार्वजनिक नगरसभा इले पत्रिका मध्यम मीटिंग ऐन गए सार्वजनिक जो कल 24 तारीख मीटिंग 23 तारीख मीटिंग ना नोड़ क्रियोजन ना 31 सदस्य विलकल नगर 8 मंदी कांग्रेस सदस्य 8 मंदी कांग्रेस सदस्य वार्डली कूड़ा वो केस हाकिव इू ना को साक्षी इू नगरसभा कोटिता क्रियाजन नगरसभा रेडीतक क्रियाजन लिस्ट ना सु आरोप सुता दाखलेताी दाखले मूलक इलकल नगर जनता तल्ता जन एचर तक आड़ विरुद्ध इवत बीजेपी भाला दूरता भालाु इटल आड़ता देश मोदी इटल आड़ता नगर इलकल नगर सभी अध्यक्ष इलक उनगुन तालूक शासक दुड्डगोड पाटील आगेबू इवत इवर इटल आड़ता ओनली बीजेपी अंदावर यह नगर बीजेपी जे डी एस कांग्रेस सर्वधर्म सर्वपक्ष जनांगदार अभिवृद्धिया बयसवंतवर निजवा जननायक निजवा राजकीय राजणी तम मन आगे तम पक्ष आगे तम संबंधिकर आगे अभिवृद्धि बयसवंतर यारू निजवा राजणी आगोद्वर अरतको यार तपूार यार इंत वो भेदभाव में अरवागत और तीत नान यार प्रस्ताव में होगोदे निम्ह लिखित तोर्ता साक्षि समेत।
ಇವತ್ತು ನಾವು ಮಾಧ್ಯಮದ ಮುಂದೆ ಬರಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದು ಅನಿವಾರ್ಯ ಪರಿಸ್ಥಿತಿ ಯಾಕಪ್ಪ ಅಂದ್ರೆ ಈಗ ನಾವು ಚುನಾಯಿತ ಪ್ರತಿನಿಧಿಗಳಾಗಿ ಸರ್ವಸಾಧನ 2018 ರಲ್ಲಿ ಚುನಾವಣೆ ಮುಗಿತು ಅದಾದ ನಂತರ 2 ವರ್ಷ ಟೈಮ್ ಇತ್ತು ಬೋಲ್ಡ್ ಆಗಕ್ಕೆ ನವೆಂಬರ್ 2000 ನವೆಂಬರ್ 1 2020 ಕ್ಕೆ ನಗರಸಭೆ ಬೋರ್ಡ್ ಆಯಿತು ಆ ಬೋರ್ಡ್ ಆದ ನಂತರ ಇಲ್ಲಿವರೆಗೂ ಮೂರು ಸಾಮಾನ್ಯ ಸಭೆಗಳು ಜರುಗಿದವು ಮೂರು ಸಾಮಾನ್ಯ ಸಭೆಗಳು ಜರುಗಿದ್ರೂ ಕೂಡ ನಾವು ಪ್ರತಿ ಸಾಮಾನ್ಯ ಸಭೆಗಳಲ್ಲೂ ನಮ್ಮ 8 ಜನ ಏನು ನಾವು ಕಾಂಗ್ರೆಸ್ ಇಂದ ಆರಿಸಿ ಬಂದಿದ್ದೀವಿ 8 ಜನ ನಮ್ಮ ಕ್ಷೇತ್ರದಲ್ಲಿ ಇರುವಂತ ಎಲ್ಲ ಕುಂದುಕೊರತೆ ಕಾಮಗಾರಿಗಳು ಆಗಬೇಕಾದಂತ ವಿವರ ಎಲ್ಲಾನು ಪ್ರತಿ ಬಾರಿ ಹೇಳ್ತಾನೋ ಬಂದಿದ್ದೀವಿ ಇದೆವರೆಗೂ ಇಲ್ಲಿವರೆಗೂ ಯಾವುದೇ ಅವರು ನಮ್ಮದು ಪ್ರೊಸೀಡಿಂಗ್ಸ್ ಅಲ್ಲಿ ಥರಾವ್ನಲ್ಲಿ ಯಾವುದೇ ರೆಕಾರ್ಡ್ ಮಾಡೋದಿಲ್ಲ ಅದು ಎದಕ್ಕೆ ಮಾಡೋದಿಲ್ಲ ಅಂತ ನನಗಂಕರು ಗೊತ್ತಾಗ್ತಾ ಇಲ್ಲ ಆಮೇಲೆ ಇಲ್ಲಿವರೆಗೂ 1 ರೂಪಾಯಿದ ಕೆಲಸ ನಮ್ಮ ಡಿವಿಷನ್ ನಲ್ಲಿ ಯಾವುದೇ ರೀತಿ ಹಾಕಿಲ್ಲ ಇಷ್ಟು ಬೇರೆ ಇಷ್ಟು ಇವು ಬಂದ ಎಚ್ಎಫ್ಸಿ ಫಂಡ್ ಆತು ಎಸ್ಟಿಪಿಸಿ ಫಂಡ್ ಆತು ಎಸ್ಎಫ್ಸಿ ಫಂಡ್ ಆತು ಎಲ್ಲ ಫಂಡ್ ನಲ್ಲಿನೂ 31 ಮಂದಿನ ಕುಂದರ್ಸ್ಕೊಂಡು ಕ್ರಿಯಾಯೋಜನೆ ಮಾಡಬೇಕಂತ ಒಂದು ರೂಲ್ ಇದೆ ಆಮೇಲೆ ನಗರಸಭೆಗೆ ಗೈಡೆನ್ಸ್ ಗೈಡ್ಲೈನ್ಸ್ ಇದೆ ಆದರೆ ಅದು ಯಾವುದು ಇಲ್ಲಿ ನಡೆಯತಾ ಇಲ್ಲ ತಮಗೆ ಬೇಕಾದ ಸದಸ್ಯರಿಗೆ ಫಂಡ್ ಹಾಕೋದು ತಮ್ಮ ಬೇಕಾದ ಸದಸ್ಯರಿಗೆ ಕಾಮಗಾರಿಗಳನ್ನು ಕೊಡೋದು 8 ಜನ ನಮ್ಮ ಸದಸ್ಯರ ಪರಿಸ್ಥಿತಿ ಹೆಂಗ ಆಗಿಬಿಟ್ಟವಪ್ಪ ಅಂದ್ರೆ ನಮ್ಮ ಡಿವಿಷನ್ ಅಲ್ಲಿ ಇರುವಂತ ಎಲ್ಲ ನಮ್ಮ ಜನಗಳು ನಮ್ಮ ಮನಿ ಮಠ ಬಂದು ಕೇಳಕತ್ತರು ಎದಕ್ಕೆ ನೀವು ಇಷ್ಟು ದಿವಸ ಆತು ಆರಿಸಿ ಬಂದು ಏನು ಮಾಡಕತ್ತಿರಿ ನೀವು ನಗರಸಭೆಗೆ ಯಾದಕ್ಕೆ ಆರಿಸಿ ಹೋಗಿರಿ ನೀವು ಅಂತ ಹೇಳಿ ದಿನನಿತ್ಯ ನಮ್ಮ ಸದಸ್ಯರಿಗೆ ಕಿರುಕುಳ ಜನರದು ಎಷ್ಟೋ ಬಾರಿ ಕಣ್ಣಲ್ಲಿ ನೀರು ತಗದಂತ ಪ್ರಸಂಗಗಳು ಇದೆ ಇಲ್ಲಿ ಯಾಕಂದ್ರೆ ನಮ್ಮ ಜೊತೆ ನಮ್ಮ 5 ಜನ ಮಹಿಳಾ ಸದಸ್ಯರು ಇದ್ದಾರೆ ನಾವು 3 ಜನ ಸದಸ್ಯರು ಇದ್ದಾರೆ ನಮ್ಮ ಜೊತೆ 5 ಜನ ಮಹಿಳಾ ಸದಸ್ಯರು ಇದ್ದಾರೆ ದಿನನಿತ್ಯ ಕಿರುಕುಳ ಐತೆ ಅವರು ನೀವು ಅವರ ಬಾಯಿಂದನೇ ಕೇಳ್ಕೋರಿ ನಾವು ಹೇಳೋದು ಬೇಕಾಗಿಲ್ಲ ಅವರ ಬಾಯಿಂದನೇ ಅದನ್ನ ಕೇಳ್ಕೋರಿ ಇನ್ಮೇಲೆ ಏನಾದರೂ ಬಂದಂತ ಅನುದಾನದಲ್ಲಿ ನಮಗೇನಾದರೂ ಇದರಲ್ಲಿ ದೊರಕಲಿಲ್ಲಪ್ಪ ಅಂದ್ರೆ ಕಾಮಗಾರಿಗಳು ನಮಗೆ ಹಾಕಲಿಲ್ಲಪ್ಪ ಅಂದ್ರೆ ಈಗ ಮುಂಚಿತವಾಗಿ ನಮ್ಮ ಸುರೇಶ್ ಅವರು ಹೇಳಿದಂಗೇನೆ ನಾವು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆಮೇಲೆ ಇಲ್ಕಲ್ ಜನ ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಅಂದ್ರೆ ನಮ್ಮ ಡಿವಿಷನ್ ನ್ಯಾಗ ಬರೀ ಕಾಂಗ್ರೆಸ್ ಗೆ ವೋಟ್ ಹಾಕ್ತಾರೆ ಅಷ್ಟೇ ಇರೋದಲ್ಲ ಬಿಜೆಪಿಗೆ ಹಾಕಿರ್ತಾರೆ ಜೆಡಿಎಸ್ ಗೆ ಹಾಕಿರ್ತಾರೆ ಈಗ ಅಲ್ಲಿ ನಮ್ಮ ಡಿವಿಷನ್ ನ್ಯಾಗ ಬಿಜೆಪಿಗೆ ಏನು ವೋಟ್ ಹಾಕ್ಯಾರಲ್ಲ ಅವ್ರಿಗೆ ಕೂಡ ಯಾವುದು ಕಾಮಗಾರಿಗಳು ಆಗ್ತಿಲ್ಲ ನಮಗೆ ನಮ್ಮದ್ರಾಗ ಏನು ನಾವು ಅಷ್ಟು ವೋಟು ಕಾಂಗ್ರೆಸ್ಗೆ ಹಾಕಿ ನಾವು ಆರಿಸಿ ಬಂದಿಲ್ಲ ಅವ್ರಿಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡು ನಾವು ಆರಿಸಿ ಬಂದಿವಿ ಆದ್ರೆ ಅಲ್ಲಿ ಬಿಜೆಪಿಗೂ ವೋಟ್ ಬಿದ್ದವು ಮತ್ತು ಅವರಾದರೂ ಕೇಳ್ಬೇಕಲ್ಲ ಅವ್ರದ್ದು ಆಡಳಿತ ಐತಿ ಮೇಲಿಂದ ಹಿಡಿದು ಇಲ್ಲಿವರೆಗೂ ಅವ್ರದ್ದು ಆಡಳಿತ ಐತಿ ಮತ್ತು ಯಾಕೆ ಅವ್ರ ಮನೆ ಮುಂದೆ ಕಾಮಗಾರಿ ಆಗ್ತಿಲ್ಲ ಯಾಕೆ ಗಟ್ಟರು ಸ್ವಚ್ಛ ಆಗ್ತಾ ಇಲ್ಲ ಯಾಕೆ ರಸ್ತೆ ಆಗ್ತಾ ಇಲ್ಲ ಒಳಚರಂಡಿ ಕಾಮಗಾರಿ ಆಗ್ತಾ ಇಲ್ಲ ಅದು ನಮ್ಮ ಡಿವಿಷನಲ್ಲಿ ಅಷ್ಟೇ ಉಳಿಕೆ ಡಿವಿಷನಲ್ಲಿ ಆಗ್ತಾ ಇದೆ ಎಲ್ಲಿ ಅವಶ್ಯ ಇದೆಯೋ ಅವಶ್ಯ ಇಲ್ಲೋ ಅದು ಅವ್ರಿಗೆ ಗೊತ್ತು ನಮ್ಗೆ ಅಂಕರ್ ಗೊತ್ತಾಗಲ್ಲ AWE ಇರ್ತಾರೆ JE ಇರ್ತಾರೆ ಮೂರು ಇಂಜಿನಿಯರ್ ಅದಾರ ಅವ್ರು ಏನು ಕೆಲಸ ಮಾಡಾಕತ್ತಾರ ನಮ್ಗೆ ಅಂಕರ್ ಗೊತ್ತಿಲ್ಲ ನಾನು ಕೊನೆಯ ಸಲ ಹೇಳ್ತೀನಿ ಇದು ನಮಗೆ ಇಲ್ಲಿಗೆ ಬಂದೈತಿ ಕುತ್ತಿಗೆಗೆ ಬಂದೈತಿ ಕುತ್ತಿಗೆ ಬಂದಿಂದ ನಾವು ಸಾರ್ವಜನಿಕ ಪತ್ರಕರ್ತರ ಮುಂದೆ ಬಂದೀವಿ ಇನ್ನು ಮುಂದೆ ಏನಾದರೂ ಹಾಕಲಿಲ್ಲಪ್ಪ ಅಂದ್ರೆ ನಾವು ಆಮರಣ ಉಪವಾಸ ಸತ್ಯಾಗ್ರಹ ಕುಂದ್ರಾಕ್ನು ನಾವು ಹಿಂಜರಿಯೋದಿಲ್ಲ ಅದಕ್ಕೆ ನಮ್ಮ ಹಿಂದೆ ಬಲವಾದ ನಮ್ಮ ಜನಗಳಿದ್ದಾರೆ ನಾಯಕರದಾರ ಅವರೆಲ್ಲನೂ ನಾವು ಮಾತಾಡಿಕೊಂಡು ಸಮಾಲೋಚನೆ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ನಾವು ನಗರಸಭೆ ಮುಂದೆ ಸತ್ಯಾಗ್ರಹ ಕುಂದ್ರಾಕ್ನು ಹಿಂಜರಿಯೋದಿಲ್ಲ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸೋಕೆ ಬಯಸ್ತೀನಿ ಇವತ್ತು ಪ್ರೆಸ್ ಮೀಟ್ ಕರೆಯಕ್ಕೆ ಏನು ಉದ್ದೇಶಪ್ಪ ಅಂತಂದ್ರೆ ಈಗ ಆಗಲೇ ಮೂರು ನಾವು ಬೋರ್ಡ್ ಆದಮೇಲೆ ಮೂರು ಬೋರ್ಡ್ ಮೀಟಿಂಗನ್ನು ಇವ್ರು ಮಾಡ್ಯಾರ ಅವಾಗಿಂದನೂ ನಾವು ಅವ್ರಿಗೆ ಹೇಳ್ತಾನೆ ಇದೀವಿ ನಮ್ಮ ವಾರ್ಡ್ನಾಗ ಏನು ಸಮಸ್ಯೆ ಅದಾವು ಏನದಾವು ಅಂತಂದು ನಿಮಗೆಲ್ಲ ಗೊತ್ತೇ ಇರ್ಬೋದು ನಾನಂದ್ರೂ ಗೋಳಾರಗುಡಿದ ಸಮಸ್ಯೆಗಳನ್ನು ಪತ್ರ ಮಾಧ್ಯಮಕ್ಕಾಗಿರ್ಬೋದು ದೃಶ್ಯ ಮಾಧ್ಯಮಕ್ಕಾಗಿರ್ಲಿ ಕೊಡ್ತಾನೆ ಅದೀನಿ ಅಷ್ಟೆಲ್ಲ ಕೊಟ್ಟರು ಸಹಿತ ಇವತ್ತು ಅವ್ರ ಕಣ್ಣು ತರೆಯವಲ್ರು ಯಾಕಪ್ಪ ಅಂತಂದ್ರೆ ಎದಕ್ಕನ್ನೋದ ನನಗೆ ಗೊತ್ತಾಗವಲ್ದು ಏನು ನಾವು ಕಾಂಗ್ರೆಸ್ಸಿಂದ ಆಯ್ಕೆ ಆಗೀವಿ ಅನ್ನೋ ಒಂದು ಉದ್ದೇಶದಿಂದ ಹಂಗೆ ಮಾಡ್ತಾರೋ ಏನು ನಮ್ಮ ವಾರ್ಡ್ಗಿರೋದು ದ್ವೇಷದ ಮೇಲೆ ಮಾಡ್ತಾರೋ ಗೊತ್ತಿಲ್ಲ ಇನ್ನು ಇವತ್ತಿಗಾದ್ರೂ 1 ರೂಪಾಯಿನೂ ಕೆಲಸ ನಮ್ಮ ವಾರ್ಡ್ನಾಗ ಇವ್ರು ಮಾಡ್ತಿಲ್ಲ ಹಂಗೆ ನಮ್ಮ ವಾರ್ಡ್ನಾಗಂತ ಅಷ್ಟೆಲ್ಲ ನಮ್ಮ 8 ಜನ ಕಾಂಗ್ರೆಸ್ಸಿಂದ ಏನು ಆಯ್ಕೆ ಆಗೀವಿ 8 ಜನ ಮೆಂಬರ್ ಅವ್ರಿಗೂ ಒಂದು ಕೆಲಸನೂ ಮಾಡ್ತಿಲ್ಲ ನಾವು ಇವರು ರಿಟರ್ನಾಗೂ ಕೊಟ್ಟಿದ್ದಾಯಿತು ಬಂದು ದಿವಸ ಹೇಳಿದ್ದು ಆಯಿತು ಆಮೇಲೆ ಕಮಿಷನರ್ಗೆ ಬಂದು ನಾವು ಮಾತಾಡಕತ್ತಿರ ಅವ್ರು ಏನು ಅವ್ರು ಅಲ್ಲಿ ಅವ್ರ ಉತ್ತರ ಎಂಥ ಬೇಜವಾಬ್ದಾರಿ ಉತ್ತರ ಅಂದರೆ ನಮ್ಮನ್ನೇನು ಕೇಳಬೇಡ್ರಿ ಆಡಳಿತ ಮಂಡಳಿಯವ್ರನ್ನ ಕೇಳ್ರಿ ಅಧ್ಯಕ್ಷರನ್ನ ಕೇಳ್ರಿ ಈಗ ನಾವು ಕೇಳಿದರೆ ಅಧ್ಯಕ್ಷರನ್ನ ಕೇಳ್ರಿ ಅವ್ರು ಸಹಿ ಮಾಡಿಲ್ಲ ಇಂಥವು ಒಟ್ಟು ಉಪಾಧ್ಯಪೆ ಒಂದು ಎದಕ್ಕೂ ಸಂಬಂಧ ಇರಲಾರ್ದಂಥ ಒಂದು ಆನ್ಸರನ್ನು ಇವತ್ತು ಅವ್ರು ಕೊಡಕತ್ತಾರ ಇದು ಏನು ನಮಗೆ ಅರ್ಥ ಆಗವಲ್ಲಾರ್ದಂಗೆ ಆಗ್ಬಿಟ್ಟೈತಿ ಹಿಂಗೆ ಇವ್ರು ಮಾಡಕತ್ತಾರ ನಾ ಈಗಾಗಲೇ ನಮ್ಮ ವಾರ್ಡಿನ ಜನನ ಅವ್ನು ಕರ್ಕೊಂಡು ಬಂದು ಇವ್ರ ಮುಂದೆ ಎಲ್ಲರೂ ಹೇಳ್ಸಿನಿ ಹಿಂಗೆ ಆತಂದ್ರೆ ಇಡೀ ಊರಿನ ಜನನ ಕರ್ಕೊಂಡ್ಬರಕ್ಕೂ ನಾವು ಹಿಂಜರಿದಿಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ
ಉತ್ತರ ಕರ್ನಾಟಕದಲ್ಲಿಯೇ ವಿನೂತನ ವಿನ್ಯಾಸದೊಂದಿಗೆ ಪ್ರಾರಂಭವಾಗುತ್ತಿರುವ ಮುಧೋಳ ರಾಯಲ್ ಸ್ಕೂಲ್ ನರ್ಸರಿ ಜೂನಿಯರ್ ಕೆಜಿ ಸೀನಿಯರ್ ಕೆಜಿ ಕ್ಲಾಸ್ನ ಪ್ರವೇಶಗಳು ಪ್ರಾರಂಭವಾಗಿದ್ದು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಬೆಂಗಳೂರಿನ ನುರಿತ ಶಿಕ್ಷಕರು ಸ್ಮಾರ್ಟ್ ಕಿಡ್ಸ್ ಹೈಟೆಕ್ ಸ್ಟುಡಿಯೋದಿಂದ ನೇರವಾಗಿ ಆನ್ಲೈನ್ ಕಲಿಕೆ ನೀಡಲಿದ್ದಾರೆ. ಎಂದೇ ಸಂಪರ್ಕಿಸಿ ಮುಧೋಳ ರಾಯಲ್ ಸ್ಕೂಲ್ ಸಾಲಿಮಠ ಪೆಟ್ರೋಲ್ ಪಂಪ್ ಹತ್ತಿರ ಎಡಹಳ್ಳಿ ಇಂಗಳಗಿ ರೋಡ್ ಮುಧೋಳ. ಸಂಪರ್ಕ ಸಂಖ್ಯೆ 9900258508 6360442449 8904529014. ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.